ಶ್ರೀ ರಾಘವೇಂದ್ರ welding works. ರೈತರಿಗೆ ಬೇಕಾಗಿರೋಂಥ ಸಾಮಾನುಗಳು ಟ್ರಾಕ್ಟರಿಗೆ ನೋಡ್ರಿ. ಬೆದ್ಲಾಗ ಹೊಡೆಯೋದು ಪೈಪ್ ಕುಂಟಿ, ಹೆವಿ ಮೆಟೀರಿಯಲ್ ಹಾಕಿ ಮಾಡ್ತೀವಿ ನೋಡ್ರಿ. ಪೈಪ್ ಕುಂಟಿ ನೋಡ್ರಿ. ಇದು ಸಣ್ಣ ಗಾಡಿ, ಫೋರ್ಸ್ ಗಾಡಿ, ಪಡ್ಲರ್ ರೀ, ನ್ಯೂ ಮಾಡಲ್, 10 ಪ್ಲೇಟ್, 25 HP ಗಾಡಿಗೆ, 29 HP ಗಾಡಿಗೂ ಬರ್ತೈತೆ ರೀ. 10 ಪ್ಲೇಟ್ ಪಡ್ಲರ್, ಒಳ್ಳೆ ಹೊಡೆಯೋದು. ನ್ಯೂ ಮಾಡಲ್ ಪಡ್ಲರ್ 10 ಪ್ಲೇಟಿಂದ. ಇದು ಬೆದ್ಲಾಗ ಹೊಡೆಯೋದು ಕುಂಟಿ ರೀ, ಚಾನಲ್ ಕುಂಟಿ ಇದು. ಇದಕ್ಕೆ ಹಿಂದೆ ಲೆಗ್ಗು ಕಟ್ಬೋದು ರೀ, ಬಿತ್ತಗೆ ಸಾಲು ಹೊಡೆಯೋದು. ಫುಲ್ ಹೆವಿ ಮೆಟೀರಿಯಲ್, ಚಾನಲ್, ವೈಜಾಗ್ ಚಾನಲ್ ರೀ ಇದು. ನೋಡ್ರಿ ಕುಂಟಿ ಬೆದ್ಲಾಗ ಹೊಡೆಯೋದು, ತೋಟದಾಗ ಹೊಡೆಯೋಕ್ಕೂ ಬರ್ತೈತೆ ರೀ. ಸ್ಪ್ರಿಂಗ್ ಕಲ್ಟಿವೇಟರ್ ರೀ, ಬೆದ್ಲಾಗ ಹೊಡೆಯೋದು. ಕಲ್ಲು ಅಂಥವು ಇದ್ರೆ ಸ್ಪ್ರಿಂಗ್ ಯೂಸ್ ಮಾಡ್ತೀವಿ ರೀ. 3 ಇಂಚ್ ಚಾನಲ್ ಹಾಕಿ ಮಾಡ್ತೀವಿ. ಮಹೀಂದ್ರಲ್ಲಿದ್ರಿ ಬೆದ್ಲಾಗ ಹೊಡೆಯೋದು ಸ್ಪ್ರಿಂಗ್ ಕಲ್ಟಿವೇಟ್ರ್. ಲಗ್ಗೆಲ್ಲ ಆ್ಯಕ್ಷನ್ ಮಾಡ್ತವೆ ಸ್ಪ್ರಿಂಗ್ ಕಲ್ಟಿವೇಟ್ರ್. ಬೆದ್ಲ ಸೈಡ್ ಎಲ್ಲ ಯೂಸ್ ಮಾಡ್ತಾರೆ ಇದು ಸ್ಪ್ರಿಂಗ್ ಕಲ್ಟಿವೇಟ್ರ್. ಸಣ್ಣ ಗಾಡಿ ಬಲರಾಮ್ ಇದು 30 HP ಗಾಡಿಗೆ, ಫೋರ್ಸ್ ಗಾಡಿಗೆ, ಸೋನಾಲಿಕಾ ಗಾಡಿಗೆ, ಎಲ್ಲ ಗಾಡಿಗೂ ಬರ್ತದೆ ರೀ. ಸಣ್ಣ ಗಾಡಿದು ಬಲರಾಮ್. ನೋಡ್ರಿ, ಇದ್ರಾಗ 5 ಲೆಗ್ ಇರ್ತಾವ್ರಿ ಬಲರಾಮ್ನಾಗ. ಕುಂಟಿ ರೀ ಸಣ್ಣ ಗಾಡಿಗೆ, 22 HP ಗಾಡಿ, 22 HP ಗಾಡಿಗೆ ಕುಂಟಿ ರೀ. ಪವರ್ ಟ್ರಕ್ ಗಾಡಿ ರೀ. ತೋಟದಾಗ ಹೊಡೆಯೋದು ರೋಟೋವೇಟ್ರ್ ರೀ. 6 ಅಡಿ ಇದು, 5.5 ಅಡಿ ಇದು, 42 ಬ್ಲೇರು, 32 ಬ್ಲೇರು ಇರ್ತಾರೆ. ತೋಟದಾಗ ಎಲ್ಲ ಮಣ್ಣು ಪುಡಿ ಮಾಡ್ತೈತೆ ರೀ. ಶಕ್ತಿಮಾನ್ ಐತ್ರಿ, ಸೋನಾಲಿಕಾ, ಮೆಶೋ ಎಲ್ಲ ಸಿಗ್ತಾರೆ ರೀ ರೋಟೋವೇಟ್ರ್. ರೊಳ್ಳೆ ಹೊಡೆಯೋಕ್ಕೂ ಲೈಟ್ ವೇಟ್ ಸಿಗ್ತೈತೆ ರೀ. ತೋಟದಾಗ ಹೊಡೆಯೋ ಗಾರೆ ಮಣ್ಣೆಲ್ಲ ನೀಟಾಗಿ ಪುಡಿ ಮಾಡ್ತೈತೆ ರೀ. ಇದು ಫುಲ್ KG ಇಲ್ರಿ, ರೊಳ್ಳೆಗೆ ಫುಲ್ KG ಇಲ್ರಿ. ನೋಡ್ರಿ, ಎಲ್ಲ ವೈಜಾಗ್ ಮೆಟೀರಿಯಲ್ ಹಾಕಿ ಮಾಡ್ತೀವಿ. ಫುಲ್ KG ಇಲ್ರಿ. ಇದು ಸಣ್ಣದು 1/2 KG ಇಲ್ರಿ. 25 HP ಗಾಡಿ, 29 HP ಗಾಡಿ ಬರ್ತದೆ ರೀ. ಫೋರ್ಸ್ ಗಾಡಿಗೆ ಬರ್ತದೆ ರೀ ಸಣ್ಣ KG. 2 ಇಂಚ್ ಆಂಗ್ಲರ್ ಹಾಕಿ ಮಾಡ್ತೀವಿ ರೀ. ಇದು 1/2 KG ಇಲ್ರಿ, 1/2 KG ಇಲ್ಲಿ 2 ಇಂಚ್ ಆಂಗ್ಲರ್ ಹಾಕಿ ಮಾಡ್ತೀವಿ. 1/2 KG ಇಲ್ರಿ. ಕಲ್ಟಿವೇಟ್ರ್ ಇದು 9 ಲೆಗ್ ಇರ್ತವೆ. ಗಂಗಾವತಿ ಸಿಸ್ಟಮ್ ಇದು. ಮಣ್ಣೆಲ್ಲ ಚೆನ್ನಾಗಿ ಬರ್ತೈತೆ ರೀ.
ನೋಡಿರಿ ಲೆಗ್ಗಳು ಎಲ್ಲ ಕ್ಲಾಂಪ್ಗಳೆಲ್ಲ ನೋಡಿರಿ. ಮೆಟೀರಿಯಲ್ ಭಾರಿ ಚೆನ್ನಾಗಿರ್ತದೆ ರೀ. ಗಂಗಾವತಿ ಸಿಸ್ಟಮ್ ರೀ. 9 ಲೆಗ್ ಇರ್ತವೆ. ಇದ್ರಾಗ ಬಿಚ್ಚಾಗ ತೋಡ್ಸಂಗೂ ಮಾಡ್ತೀವಿ ರೀ, ತೋಟದಾಗ ಹೊಡಿಯೋಕ್ಕೆ. ನೋಡಿರಿ ಕಲ್ಟಿವೇಟ್ರ್ ನೋಡಿರಿ ಚೆನ್ನಾಗೈತಿ ನೋಡಿರಿ. ಹೊಸ ಸಿಸ್ಟಮ್ ರೀ, ಗಂಗಾವತಿ ಸಿಸ್ಟಮ್. ಲೆಗ್ ಎಲ್ಲ ಚೆನ್ನಾಗಿ ಇರ್ತವೆ ನೋಡಿರಿ. ಇದು ಬ್ಲೇಡ್ ರೀ, ತೋಟದಾಗ ಹೊಡೆಯೋದು. ಮಣ್ಗೋರು ಮಣ್ಣು ಎಲಿಯೋದು ರೀ ಇದು. ಬೆದ್ಲಕ್ಕೂ ಬರ್ತದೆ ಮಣ್ಣು ಹೊಡ್ಯೋಕೆ. 5 ವಾರ ತೋಟದಾಗ ಹೊಡ್ಯೋಕೆ ಭಾರಿ ಚೆನ್ನಾಗಿರ್ತದೆ ರೀ ಬ್ಲೇಡ್. ಲೆವೆಲ್ ಬೇಡ, ಗಂಗಾವತಿ ಮಾಡಲ್ ರೀ. ನೋಡಿರಿ ಬೆಂಡೆಲ್ಲ ಫುಲ್ ಫಿನಿಶಿಂಗ್ ಇರ್ತದೆ ರೀ. ನೋಡಿರಿ ಮಣ್ಗೋರು ಎಲ್ಲ ಹೆವಿ ಮೆಟೀರಿಯಲ್ ಹಾಕಿ ಮಾಡ್ತೀವಿ ರೀ. ಮಾಲ್ ಮಾತ್ರ ಚೆನ್ನಾಗಿರ್ತದೆ ರೀ. ತೋಟದಾಗ ಹೊಡ್ಯೋಕೆ ಭಾರಿ ಚೆನ್ನಾಗಿ ಆಗ್ತದೆ. ಲೆವೆಲ್ ಬ್ಲೇಡ್ ಲೆವೆಲರ್ ನೋಡಿರಿ. ತೋಟದಾಗ ಹೊಡ್ಯೋಕೆ ಎಲ್ಲ ಮಣ್ಣೆಲ್ಲ ಭಾರಿ ಪಾಡಾಗ್ತದೆ. ಇದು ಡಿಸ್ಕ್ ಎರ್ರ ಅಂತಾರೆ. ತೋಟದಾಗ ಗರೆ ಎಲ್ಲ ಮಣ್ಣೆಲ್ಲ ಕೊಚ್ಚಕ್ಕೆ ಬರ್ತದೆ ರೀ. 4 ಇಂಚ್ ಆ್ಯಂಗ್ಲರ್ನಾಗ ಹಾಕಿ ಮಾಡ್ತೀವಿ. ಫುಲ್ ಹೆವಿ ಸ್ಟೀಲ್ ಅಬ್ರಿ, ಭದ್ರಾವತಿ ಸ್ಟೀಲ್ ಅಬ್ರಿ. ಗ್ಯಾಪ್ ಬೂಶು ಪ್ಲೇಟ್ ಎಲ್ಲ ಒಳ್ಳೆ ಮೆಟೀರಿಯಲ್. ನಿಪ್ಕೋ ಪ್ಲೇಟ್ ರೀ, ಸ್ಟೀಲ್ ಅಬ್ರಿ ಇವೆಲ್ಲ. 4 ಇಂಚ್ ಚಾನಲ್ ರೀ. ನೋಡಿರಿ ಸ್ಟೀಲ್ ಅಬ್ರಿ, ನಿಮ್ಗೇನು ಮಿಸ್ ಕಾಡಲ್ರಿ. 4 ಇಂಚ್ ಚಾನಲ್, 4 ಇಂಚ್ ಆ್ಯಂಗ್ಲರ್ ಎಲ್ಲ ಹಾಕಿ ಮಾಡ್ತೀವಿ ರೀ. ನೋಡಿರಿ ಆ್ಯಂಗ್ಲರ್ ನೋಡಿರಿ, ಹಬ್ ನೋಡಿರಿ, ಸ್ಟೀಲ್ ಹಬ್ ಎಲ್ಲ. ಪ್ಲೇಟ್ ಇಪ್ಕೋ ಕಂಪ್ನಿ ನೋಡಿರಿ. ಯಾರ ನೋಡಿರಿ ನೀವು ಒಂದ್ಸತಿ ನೋಡಿದ್ರೆ ನಿಮಗೆ ಹಚ್ಬೇಕು, ಚೆನ್ನಾಗಿ ಆಗ್ತದೆ ರೀ. ಬಲರಾಮ್ ನೇಗ್ಲಿ ರೀ, 5 ಟೈಮ್ ಡಕ್ ಫೂಟ್ ಅಂತಾರೆ ರೀ. ಬಲರಾಮ್ ನೇಗ್ಲಿ 5 ಕಾಲು 5 ಲೆಗ್ ಇರ್ತಾವ್ರಿ. ಇದಕ್ಕೆ ಬೆದ್ಲೆ ಏರಿಯಾಗೆ ಭಾರಿ ಪಾಡಾಗ್ತದೆ ರೀ. ಇದು ಹೆವಿ ಎಲ್ಲ ಆ್ಯಂಗ್ಲರ್, ಹೆವಿ ಚಾನಲ್, ಹೆವಿ ಆ್ಯಂಗ್ಲರ್ ಎಲ್ಲ ಮೆಟೀರಿಯಲ್ ಎಲ್ಲ ಹಾಕಿ ನೀಟಾಗಿ ಮಾಡ್ತೀವಿ. ನೋಡಿರಿ ಬಲರಾಮ್ ನೇಗ್ಲಿ 5 ಲೆಗ್ ಇರ್ತಾವೆ ರೀ. ಮುಂದೆ 2 ಲೆಗ್, ಹಿಂದೆ 3 ಲೆಗ್ ಇರ್ತಾವೆ ರೀ. ನೋಡಿರಿ ಪಡ್ಲರ್ ರೀ, ಇದು ನ್ಯೂ ಮಾಡೆಲ್. 4 ಇಂಚ್ ಚಾನಲ್, 3 ಇಂಚ್ ಚಾನಲ್ ಹಾಕಿ ಮಾಡ್ತೀವಿ. ಪ್ಲೇಟ್ ನಿಪ್ಕೋ ಪ್ಲೇಟ್ ರೀ. ಹಬ್ಬೆಲ್ಲ ಹೊಸ ಸಿಸ್ಟಮ್ ನೋಡಿರಿ. 12 ಪ್ಲೇಟ್ ಇರ್ತವೆ. ಇದಕ್ಕೆ ಚೆನ್ನಾಗಿ ಬರ್ತದೆ ಮಣ್ಣು, ಒಳ್ಳೆ ಹೊಡೆಯೋದು. ನೋಡಿರಿ ಕೇಜುಲ್ ಪಡ್ಲರ್ ಎಲ್ಲ ಹಾಕಿ ಮಾಡ್ತಾರೆ. ಹೊಸ ಸಿಸ್ಟಮ್ ರೀ, ನ್ಯೂ ಮಾಡೆಲ್ ಪಡ್ಲರ್ ರೀ. 12 ಪ್ಲೇಟ್ ಇರ್ತವೆ ಇದಕ್ಕೆ. ನೋಡಿರಿ ಇಲ್ಲಿ ಸ್ಪಾನರ್ ಹಾಕ್ಯನಕ್ಕೆ ರೀ. ಎಲ್ಲ ಕೇಜುಲ್ ಬಿಚ್ಕೊಳ ಸ್ಪಾನರ್ ಹಾಕ್ಯನದು. ಇಲ್ಲಿ ಮ್ಯಾಲೆ ಕೇಜುಲ್ ಹಾಕ್ಯನವು ಕೊಂಡು 2. ನೋಡಿರಿ ಪಡ್ಲರ್, ನ್ಯೂ ಮಾಡೆಲ್ ಪಡ್ಲರ್. ನಿಪ್ಕೋ ಪ್ಲೇಟ್ ರೀ. ಎಲ್ಲ ಚಾನಲ್ ಹಾಕಿ ಎಲ್ಲ ನೀಟಾಗಿ ಮಾಡ್ತೀವಿ. ನೋಡಿರಿ ಮೆಟೀರಿಯಲ್ಸ್ ಎಲ್ಲ ನೋಡಿರಿ ಚೆನ್ನಾಗಿರ್ತವೆ. ನೋಡಿರಿ ಚೆನ್ನಾಗಿರ್ತವೆ. ಪಡ್ಲರ್ ಎಲ್ಲ ಹೊಡೆದ ಮೇಲೆ ಸಾಪು ಮಾಡೋದ್ರಿ. ಇದು ಮುಳ್ಗೋರು ವೈಜಾಗ್ ಚಾನಲ್ ಹಾಕಿ ಮಾಡ್ತೀವಿ ರೀ. 12 ಅಡಿ. ನೋಡಿರಿ ಎಷ್ಟು ಚೆನ್ನಾಗೈತಿ ಫಿನಿಶಿಂಗ್. ನೋಡಿರಿ ಮೆಟೀರಿಯಲ್ಸ್ ಎಲ್ಲ ಚೆನ್ನಾಗಿರ್ತದೆ ರೀ. ನೋಡಿರಿ ಮೆಟೀರಿಯಲ್ ಎಲ್ಲ ಚೆನ್ನಾಗಿರ್ತವೆ ರೀ. ನೋಡಿರಿ ಮೆಟೀರಿಯಲ್ಸ್ ನೋಡಿರಿ. ನಿಮ್ಗೆ ಏನು ಕೆಲಸ ಇದ್ದರೂ, ಗಾಡಿ ಏನು ಪ್ರಾಬ್ಲಮ್ ಇದ್ದರೂ, ಎನಿ ಟೈಮ್ 24 hours ಏನು ಕೆಲಸ ಇದ್ದರೂ ಎಲ್ಲ ರಿಪೇರಿ ಮಾಡಿಕೊಡ್ತೀವಿ ರೀ. 24 ಗಂಟೆ ಯಾವಾಗೂ ಬಂದ್ರೆ ರೈತರಿಗೆ ಏನಿಲ್ಲ ಅಂತ ಕಲ್ಸಲ್ರಿ. ಎಲ್ಲ ರಿಪೇರಿಗಳು ಮಾಡ್ಕೊಡ್ತೀವಿ ರೈತರಿಗೆ. 24 ಗಂಟೆ ಎಲ್ಲ ಕೆಲಸ ಮಾಡ್ತೀವಿ. ರೈತರಿಗೆಲ್ಲ ಮಾಡಿಕೊಡ್ತೀವಿ. ಯಾವಾಗ ಬಂದ್ರೆ ಇಲ್ಲ ಅಂತ ಸಾಮಾನು ವಾಪಸ್ ಕಳ್ಸಂಗಿಲ್ಲ. ಎಲ್ಲ ಮೆಟೀರಿಯಲ್ಸ್ ಎಲ್ಲ ಟ್ರೈಲರ್ ಎಲ್ಲ ಮಾಡ್ತೀವಿ. ಮಾಲ್ ನೋಡ್ರಿ, ಎಲ್ಲ ಮಾಲ್ ಚೆನ್ನಾಗಿರ್ತವೆ. ರೋಟಾವೇಟ್ರ್ ಎಲ್ಲ ಸಿಗ್ತಾವೆ ರೀ. ಎನಿ ಟೈಮ್ ಮಾಲ್ ಸಿಗ್ತದೆ ರೀ. ಎನಿ ಟೈಮ್ ರಿಪೇರಿ 24 hours.